ಒಂದು ಕಡೆ ಕೋವಿಡ್ 19 ಹೊಡೆತಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ, ಮತ್ತೊಂದೆಡೆ ಗ್ಯಾಸ್ ಸಿಲಿಂಡರ್ ದರ, ಪೆಟ್ರೋಲ್ ಬೆಲೆ ಹೆಚ್ಚಳ ಜನರ ಜೇಬಿಗೆ ಕತ್ತರಿ ಹಾಕಿದೆ. ಈ ನಡುವೆ ಆ ಭಾಗದ ಜನರಿಗೆ ಮತ್ತೊಂದು ಶಾಕ್ ಎದುರಾಗಿದೆ. ಹೊಸ ವರ್ಷದ ಆರಂಭದಲ್ಲೇ ಆ ಇಲಾಖೆ ಗ್ರಾಹಕರಿಗೆ ಬಿಗ್ ಶಾಕ್ ನೀಡಿದ್ದು ಯಾವುದು ಆ ಇಲಾಖೆ, ಏನದು ಶಾಕ್ ಅಂತೀರಾ? ಈ ವರದಿ ನೋಡಿ. ಈಗಾಗಲೇ ಗ್ಯಾಸ್ ಸಿಲಿಂಡರ್ ಬೆಲೆ ಹೆಚ್ಚಳದಿಂದ ಜನರು ಹೈರಾಣಾಗಿದ್ದಾರೆ. ಮತ್ತೊಂದೆಡೆ ಪೆಟ್ರೋಲ್ ಡೀಸೆಲ್ ಬೆಲೆ ದಿನೇ ದಿನೇ ಗಗನಕ್ಕೇರುತ್ತಿದ್ದು ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದರ ಬೆನ್ನಲ್ಲೇ ಈಗ ಹೆಸ್ಕಾಂ ಇಲಾಖೆ ಗ್ರಾಹಕರಿಗೆ ಕರೆಂಟ್ ಶಾಕ್ ನೀಡಿದೆ. ಹೆಸ್ಕಾಂ ವ್ಯಾಪ್ತಿಯ ಜಿಲ್ಲೆಗಳಲ್ಲಿ ವಿದ್ಯುತ್ ದರ ಹೆಚ್ಚಳವಾಗುತ್ತಿರುವುದು ಗ್ರಾಹಕರಿಗೆ ಮತ್ತೊಂದು ಶಾಕ್ ನೀಡಿದಂತಾಗಿದೆ. ಎರಡು ತಿಂಗಳ ಹಿಂದಷ್ಟೇ ವಿದ್ಯುತ್ ದರ ಏರಿಸಿದ್ದ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ನಿಗಮ ಮತ್ತೆ ವಿದ್ಯುತ್ ದರ ಏರಿಸುವ ಮೂಲಕ ಕರ್ನಾಟಕ ವಿದ್ಯುಚ್ಛಕ್ತಿ ನಿಯಂತ್ರಣಕ್ಕೆ ಮನವಿ ಮಾಡಿದೆ. ಈಗ ಆಲ್ ಎಸ್ಕಾಮ್ಸ್ ಎಲ್ಲರೂ ಎಸ್ಕಾಂ ಅವರು KERC ಮುಂದೆ ಅಪೀಲ್ ಮಾಡಿದ್ದಾರೆ ಟ್ಯಾರಿಫ್ ಇನ್ಕ್ರೀಸ್ ಸಲಾಗ. ಜರ್ಕಟ್ಟೆ ಹೋದ ವರ್ಷ ಇನ್ಕ್ರೀಸ್ ಮಾಡಿದ್ಮ್ಯಾಗ ಕೊರೋನಾ ಇಫೆಕ್ಟ್ಲಿಂದ ಇಂಡಸ್ಟ್ರಿ ನಡೆಯಕತ್ತಿಲ್ಲ, ಸರಿಯಾಗಿ ನಡೆಯಕತ್ತಿಲ್ಲ ಇನ್ನೂ. ಅದಕ್ಕೆ ಈ ಸಲ KERC ಈಗ ಅಪೀಲ್ ಮಾಡಿದ್ದು KERC ಶುಡ್ಡಂಟ್ ಅಲೌ ಟು ಇನ್ಕ್ರೀಸ್ ಮಾಡಲಿಕ್ಕೆ ಕೊಡಬಾರ್ದು ಅಂತ ನಮ್ಮ ಚೇಂಬರ್ ವತಿಯಿಂದ ಎಲ್ಲರಿಗೂ ವಿನಂತಿ ಇದೆ. ಇದರಲ್ಲಿಂದ ಏನಾಗುತ್ತೆ, ಇಫೆಕ್ಟ್ ಆಫ್ ಇನ್ಕ್ರೀಸ್ ಇನ್ ಟೆರಿಫ್ದಲ್ಲಿ ಏನಾಗುತ್ತೆ, ನೀವು ನೇಬರಿಂಗ್ ಸ್ಟೇಟ್ದಲ್ಲಿ ಟೆರಿಫ್ ಕಮ್ಮಿ ಇದ್ದರೆ ನಮ್ಮ ಅವ್ರ ಕೂಡ ಕಾಂಪೀಟ್ ಮಾಡೋಕ್ಕಾಗಲ್ಲ, ಪ್ರೊಡಕ್ಷನ್ ಕಾಸ್ಟ್ ವಿಲ್ ಇನ್ಕ್ರೀಸ್. ನಾವು ಏನು ಪ್ರೊಡಕ್ಟ್ ಮಾಡ್ತೀವಲ್ಲ ಅದು ಕಾಸ್ಟ್ ಇನ್ಕ್ರೀಸ್ ಆಗಿಬಿಡ್ತದೆ. ಇನ್ಕ್ರೀಸ್ ಆಗಿದ್ದ ಲೆಕ್ಕಕ್ಕೆ ನೇಬರಿಂಗ್ ಸ್ಟೇಟ್ ಕೂಡ ನಾವು ಕಾಂಪೀಟ್ ಮಾಡಲಿಕ್ಕೆ ಬರೋದಿಲ್ಲ, ನೇಬರಿಂಗ್ ಸ್ಟೇಟ್ ಕೂಡ ಕಾಂಪೀಟ್ ಮಾಡಲಿಕ್ಕೆ ಬರೋದಿಲ್ಲ. ಅದಕ್ಕೆ ಈ ಸಲ ಇನ್ಕ್ರೀಸ್ ಮಾಡಬಾರ್ದು ಅಂತ ವಿ ವಿಲ್ ರಿಕ್ವೆಸ್ಟ್ ಬಿಫೋರ್ ದ KERC. ಅವರು ಅಪೀಲ್ ಮಾಡಿದಾಗ ನಮ್ಗೆ ಯಾವಾಗ ಕರೀತಾರಲ್ಲ KERC ಅವರು, ಅದಕ್ಕೆ ಏನು ನಮ್ಮ ಕನ್ಸರ್ನ್ ಹೇಳಲಿಕ್ಕೆ ಕರೀತಾರಲ್ಲ ಆವಾಗ ನಾವು ಅಪೀಲ್ ಮಾಡ್ತೀವಿ KERC. ಈ ವರ್ಷ ಇನ್ಕ್ರಿಮೆಂಟ್ ಇನ್ಕ್ರೀಸ್ ಮಾಡಬಾರ್ದು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀವಿ. ನಿಗಮಕ್ಕೆ 2021-22 112.37 ಕೋಟಿ ಆದಾಯದ ಕೊರತೆ ಆಗಲಿದ್ದು, ಇದನ್ನು ಸರಿದೂಗಿಸಲು ಪ್ರತಿ ಯೂನಿಟ್ ದರ ಹೆಚ್ಚಿಸುವಂತೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ. COVID-19 ಆರ್ಥಿಕ ಚಟುವಟಿಕೆ ಮಂದಗತಿಯಲ್ಲಿದ್ದು ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೇರಿದೆ. ಇವುಗಳ ನಡುವೆ 2020 ಮಾರ್ಚ್ನಲ್ಲಿ ಹೆಚ್ಚಿಸಬೇಕಿದ್ದ ದರವನ್ನು ನವೆಂಬರ್ನಲ್ಲಿ ಸಾರ್ವಜನಿಕರ ವಿರೋಧದ ನಡುವೆಯೂ ದರ ಏರಿಸಿತ್ತು. ಈಗ ಮತ್ತೆ ದರ ಏರಿಕೆಗೆ ಮುಂದಾಗಿರುವುದು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ್ತೆ ವಿದ್ಯುತ್ ದರ ಹೆಚ್ಚಳದಿಂದಾಗಿ ಗೃಹ ಬಳಕೆ, ವಾಣಿಜ್ಯ, ಕೈಗಾರಿಕೆಗಳ ಜೊತೆಗೆ ಸ್ಥಳೀಯ ಸಂಸ್ಥೆಗಳು ಬಿಲ್ ಪಾವತಿಸುವ ಕುಡಿಯುವ ನೀರು, ಬೀದಿ ದೀಪಗಳ ವಿದ್ಯುತ್ ಬಳಕೆ ದರದಲ್ಲಿ ಭಾರೀ ಪ್ರಮಾಣದಲ್ಲಿ ಹೆಚ್ಚಳವಾಗಲಿದೆ. ಮಹಾನಗರ ಪಾಲಿಕೆ ಹಾಗೂ ನಗರ ಪ್ರದೇಶಗಳಲ್ಲಿರುವ ಗೃಹ ಬಳಕೆದಾರರು ತಿಂಗಳಿಗೆ 50 ಯೂನಿಟ್ ಬಳಕೆ ಮಾಡುತ್ತಿದ್ದರೆ ಈಗ 272.50 ಬಿಲ್ ಬರುತ್ತಿದೆ. ಏರಿಕೆ ನಂತರ 309 ರೂಪಾಯಿ ಆಗಲಿದೆ. ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 257-294 ರೂಪಾಯಿ ಏರಿಕೆಯಾಗಲಿದೆ. ನಗರ ವ್ಯಾಪ್ತಿಯ ವಾಣಿಜ್ಯ ಬಳಕೆದಾರರಿಗೆ ತಿಂಗಳ 50 ಯೂನಿಟ್ಗೆ 412.5-449 ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 387-424 ಏರಿಕೆಯಾಗಲಿದೆ. ದರ ಹೆಚ್ಚಳ ಮಾಡುವಂತೆ ಹೆಸ್ಕಾಂನಿಂದ KERC ಪ್ರಸ್ತಾವನೆ ಸಲ್ಲಿಸಲಾಗಿದೆ. KERC ಪ್ರಸ್ತಾವನೆಗೆ ಅನುಮೋದನೆಯೊಂದೇ ಬಾಕಿ ಇದ್ದು ಶೀಘ್ರದಲ್ಲೇ ಪ್ರಸ್ತಾವನೆಗೆ ಅನುಮೋದನೆ ಸಿಗುವ ವಿಶ್ವಾಸದಲ್ಲಿದ್ದಾರೆ ಹೆಸ್ಕಾಂ ಅಧಿಕಾರಿಗಳು. ವಿದ್ಯುತ್ ದರದಲ್ಲಿ ಹೆಚ್ಚಳವಾಗುತ್ತಿರುವುದಕ್ಕೆ ಹೆಸ್ಕಾಂ ವ್ಯಾಪ್ತಿಗೆ ಬರುವ ಧಾರವಾಡ, ಹಾವೇರಿ, ಉತ್ತರ ಕನ್ನಡ, ಗದಗ್, ಬೆಳಗಾವ್, ಬಾಗಲಕೋಟೆ ಹಾಗೂ ವಿಜಯಪುರ ಜಿಲ್ಲೆಯ ಗ್ರಾಹಕರು ಆಕ್ರೋಶ ವ್ಯಕ್ತಪಡಿಸಿದ್ದು ವಾಣಿಜ್ಯೋದ್ಯಮಿಗಳು ಸಹ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. COVID-19 ಕೈಗಾರಿಕೆಗಳು ಸಂಕಷ್ಟಕ್ಕೆ ಸಿಲುಕಿವೆ. ಈ ಸಂದರ್ಭದಲ್ಲಿ ದರ ಏರಿಕೆ ಮಾಡುತ್ತಿರುವುದು ಸರಿಯಲ್ಲ ಎಂದು ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಆಕ್ಷೇಪಣೆ ಸಲ್ಲಿಕೆಗೆ ಮುಂದಾಗಿದೆ. ದಿನಬಳಕೆ ವಸ್ತುಗಳ ಬೆಲೆ ಪ್ರತಿನಿತ್ಯ ಗಗನಕ್ಕೇರುತ್ತಿರುವಾಗಲೇ ವಿದ್ಯುತ್ ದರದಲ್ಲಿಯೂ ಸಹ 2-2 ತಿಂಗಳಿಗೆ ಮತ್ತೆ ಹೆಚ್ಚಳವಾಗುತ್ತಿರುವುದು ಗ್ರಾಹಕರಿಗೆ ಗಾಯದ ಮೇಲೆ ಬರೆಯಲ್ದಂತಾಗಿದೆ. ಹೊಸ ವರ್ಷದ ಆರಂಭದಲ್ಲಿಯೇ ಗ್ರಾಹಕರಿಗೆ ವಿದ್ಯುತ್ ದರ ಹೆಚ್ಚಳಕ್ಕೆ ಮುಂದಾಗಿ ಹೆಸ್ಕಾಂ ಶಾಕ್ ನೀಡಿದ್ದು ಜನರು ಮತ್ತಷ್ಟು ಸಂಕಷ್ಟ ಎದುರಿಸುವಂತಾಗಿದೆ. ಏನು ಈ ಹೆಸ್ಕಾಂ ನಿಗಮದ ಅಧಿಕಾರಿಗಳು ವಿದ್ಯುತ್ ದರವನ್ನು ಏರಿಕೆ ಮಾಡಬೇಕಂದ್ರೆ ಪ್ರಸ್ತಾವನೆಯನ್ನು ಸಲ್ಲಿಸಿದಾರಲ್ಲ, ನಾವು ಖಂಡಿಸ್ತೀವಿ. ಯಾಕಪ್ಪ ಅಂದ್ರೆ
ಕಳೆದ ಎರಡು ತಿಂಗಳ ಹಿಂದಗಡೆನೆ ನೀವು ಈ ದರವನ್ನು ಏರಿಸಲು ಪ್ರಸ್ತಾವನೆ ಸಲ್ಲಿಸಿದ್ರಿ, ಅದು ಏರಿಕೆಯನ್ನು ನೀವು ಮಾಡಿದ್ರಿ. ಈಗ ಮತ್ತೆ ಜನರ ಮೇಲೆ ವಿದ್ಯುತ್ ಹೊರೆಯನ್ನು ಹೊರಿಸಲು ಕೊಟ್ಟಿರಲ್ಲ, ನಾವು ನಿಮ್ಗೆ ಖಂಡಿಸ್ತೇವೆ. ಮತ್ತು ಅದರ ಜೊತೆಗೆ ನಿಮ್ಮ ರಾಜ್ಯ ಸರ್ಕಾರ ನಾಚಿಕೆನೂ ಆಗಬೇಕು. ಯಾಕಪ್ಪಂದ್ರೆ ಜನರಿಗೆ ನೀವು ಒಂದು ವಿದ್ಯುತ್ತನ್ನು ಕಡಿಮೆ ದರದಲ್ಲಿ ಕೊಡಬೇಕು, ಒಂದು ಸರ್ಕಾರದ ಕೆಲಸ ಆಗಬೇಕು. ಅದನ್ನು ಬಿಟ್ಟು ಪದೇ ಪದೇ ದರವನ್ನು ಏರಿಕೆ ಆದ್ರಿಂದ ಒಂದು ತುತ್ತು ಅನ್ನ ತಿನ್ನೋಕ್ಕೂ ನೀವು ಹೊರೆ ಮಾಡ್ತೀರಂತ ಸಂದರ್ಭ ಹೇಳ್ತೀನಿ. ಹೆಸ್ಕಾಂ ಅಧಿಕಾರಿಗಳು, ನಿಮಗೇನಾದರೂ ನೈತಿಕತೆ ಇದ್ದರೆ ಕೂಡಲೇ ಆ ಪ್ರಸ್ತಾವನೆ ಹಿಂಪಡಿಬೇಕು, ರಾಜ್ಯ ಸರ್ಕಾರವನ್ನು ತಿರಸ್ಕಾರ ಮಾಡಬೇಕು. ಇಲ್ಲಾಂದ್ರೆ ಹೆಸ್ಕಾಂ ಕಚೇರಿ ಮುಂದಗಡೆ ಎಲ್ಲ ಮನೆಯನ್ನು ಬಲ್ಪ್ ತಂದು ನಿಮ್ಮ ಕಚೇರಿ ಮುಂದೆ ಇಟ್ಟು ಪ್ರತಿಭಟನೆ ಮಾಡಬೇಕಾಗತ್ತೆ. ಇದನ್ನು ನಿಮಗೆ ಎಚ್ಚರ ಇರಲಿ.